ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಈ ರಾತ್ರಿ ನೀನು ಒಂಟಿಯಾಗಿದ್ದೀಯಾ? ಯಾರಿಗೂ ಹೇಳಲಾಗದ ನೋವು ನಿನ್ನೊಳಗೆ ಇದೆಯಾ? ಸ್ವಲ್ಪ ಹೊತ್ತು ಮನಸ್ಸನ್ನು ನಿಲ್ಲಿಸು. ಸಾಯಿಬಾಬಾ ಈಗ ನಿನ್ನ ಜೊತೆ ಇದ್ದಾರೆ. ಈ ಮಾತುಗಳು ನಿನ್ನ ಮನಸ್ಸಿಗೆ ಸ್ವಲ್ಪ ಶಾಂತಿ ಕೊಟ್ಟಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ಇಂಥ ಶಾಂತಿ ಮಾತುಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಸಾಯಿಬಾಬಾ ಅವರ ಕುಟುಂಬಕ್ಕೆ ಸೇರಿ. ಮಗು, ಈ ರಾತ್ರಿ ನಿನ್ನ ಮನಸ್ಸು ತುಂಬ ದಣಿದಿದೆಯಾ? ಯಾರಿಗೂ ಹೇಳಲಾಗದ ನೋವು, ಮೌನವಾಗಿ ಸುರಿದ ಕಣ್ಣೀರು ಎಲ್ಲವನ್ನೂ ಹಿಡಿದುಕೊಂಡೇ ನೀನು ಮಲಗಲು ಬಂದಿದ್ದೀಯಾ? ಈ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಪಕ್ಕದಲ್ಲೇ ಕೂತಿದ್ದಾರೆ. ಮಗು, ನಿನ್ನ ಉಸಿರಿನ ತಾಳಕ್ಕೂ ಅವರು ಕಿವಿ ಕೊಟ್ಟಿದ್ದಾರೆ. ನೀನು ಜೋರಾಗಿ ಕೂಗಿಲ್ಲ, ಆದರೆ ಒಳಗೆ ಒಳಗೆ ತುಂಬ ಅತ್ತಿದ್ದೀಯಾ. ಎಲ್ಲರ ಮುಂದೆ ಬಲವಾಗಿರುವಂತೆ ನಟಿಸಿದ್ದೀಯಾ, ಆದರೆ ಒಳಗಿನಿಂದ ಒಡೆದು ಹೋಗಿದ್ದೀಯಾ. ಈ ರಾತ್ರಿ ನೀನು ಒಂಟಿಯಾಗಿಲ್ಲ. ನಿನ್ನ ನೋವಿಗೆ ಸಾಕ್ಷಿಯಾಗಿ ಸಾಯಿಬಾಬಾ ಇದ್ದಾರೆ. ಮಗು, ನೀನು ಇಷ್ಟು ದಿನ ಸಹಿಸಿಕೊಂಡಿದ್ದು ಸಾಕು. ಇನ್ನು ಸ್ವಲ್ಪ ತಾಳ್ಮೆ ಇಡು. ನಿನ್ನ ಕಣ್ಣೀರು ವ್ಯರ್ಥವಾಗೋದಿಲ್ಲ. ನೀನು ಭಯಪಡುವ ಅವಶ್ಯಕತೆ ಇಲ್ಲ. ನಿನ್ನ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನು ನಾನು ನೋಡುತ್ತಿದ್ದೇನೆ. ನೀನು ಪ್ರಶ್ನಿಸಿದ ಕ್ಷಣಗಳು ನನಗೆ ಗೊತ್ತು. ಏಕೆ ಹೀಗೆ ನನ್ನ ಪ್ರಾರ್ಥನೆ ಕೇಳಿಸಿಕೊಳ್ಳಲಾಗುತ್ತಿಲ್ಲವೇ ಎಂದು ನೀನು ಅರ್ಧರಾತ್ರಿಗಳು ನನಗೆ ಗೊತ್ತು. ಮಗು, ದೇವರು ತಡ ಮಾಡುತ್ತಾರೆ ಅನ್ನೋದು ನಿಜ, ಆದರೆ ಕೈ ಬಿಡೋದು ಯಾವತ್ತೂ ಅಲ್ಲ. ನಿನ್ನ ಸಮಯ ಬರುವಾಗ ನೀನು ಕನಸಲ್ಲೂ ಊಹಿಸದ ರೀತಿಯಲ್ಲಿ ನಿನ್ನ ಜೀವನ ಬದಲಾಗುತ್ತೆ. ಈ ರಾತ್ರಿ ನೀನು ಸೋತಂತೆ ಅನಿಸಿದರೂ ನಾಳೆ ನೀನು ನಿಲ್ಲುವ ಸ್ಥಳ ನಿನ್ನನ್ನೇ ಆಶ್ಚರ್ಯಪಡಿಸುತ್ತದೆ. ಈ ರಾತ್ರಿ ನಿನ್ನ ಹೃದಯದಲ್ಲಿ ಇರುವ ಭಾರವನ್ನೆಲ್ಲ ನನ್ನ ಪಾದದ ಬಳಿ ಇಡು. ಮಗು, ನೀನು ಹೊತ್ತುಕೊಳ್ಳೋಕೆ ಆಗದ ಚಿಂತೆಗಳು, ಉತ್ತರ ಸಿಗದ ಪ್ರಶ್ನೆಗಳು, ಮತ್ತೆ ಮತ್ತೆ ನೋವು ಕೊಟ್ಟ ನೆನಪುಗಳು ಎಲ್ಲವನ್ನು ನನಗೆ ಕೊಡು. ನಾನಿದ್ದೀನಿ. ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಈ ಲೋಕದಲ್ಲಿ ಯಾರೂ ಇಲ್ಲ ಅನ್ನೋ ಭಾವನೆ ಬಂದಿದೆಯಾ? ಆ ಕ್ಷಣದಲ್ಲಿ ನೆನಪಿಡು. ನಿನ್ನ ಹೃದಯದ ಭಾಷೆ ನನಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ನೀನು ಮೌನವಾಗಿದ್ದರೂ ನಿನ್ನ ಮನಸ್ಸು ಕೂಗುವುದನ್ನು ಸಾಯಿಬಾಬಾ ಕೇಳುತ್ತಾರೆ. ಈ ರಾತ್ರಿ ನೀನು ಶಾಂತಿಯಿಂದ ನಿದ್ರೆ ಮಾಡು. ನಿನ್ನ ಕನಸುಗಳಲ್ಲೂ ನಾನೇ ಇರುತ್ತೇನೆ. ನಾಳೆ ಬೆಳಗ್ಗೆ ನಿನ್ನ ಮನಸ್ಸು ಸ್ವಲ್ಪ ಹಗುರವಾಗಿರುತ್ತೆ. ನಿನ್ನೊಳಗೆ ಒಂದು ಹೊಸ ಧೈರ್ಯ ಹುಟ್ಟುತ್ತೆ. ನಿನ್ನ ಜೀವನದಲ್ಲಿ ಒಳ್ಳೆಯ ದಿನಗಳು ಬರಲೇಬೇಕು. ಇದು ನನ್ನ ಆಶೀರ್ವಾದ. ಬಾಬಾ, ನನಗೆ ಎಲ್ಲವನ್ನೂ ತಿಳಿದುಕೊಳ್ಳೋ ಶಕ್ತಿ ಇಲ್ಲ, ಆದರೆ ನಿನ್ನ ಮೇಲೆ ನಂಬಿಕೆ ಇಡುವ ಮನಸ್ಸಿದೆ. ನನ್ನ ತಪ್ಪುಗಳು, ನನ್ನ ಭಯಗಳು, ನನ್ನ ಅಸಹಾಯಕತೆ ಎಲ್ಲವನ್ನೂ ನಿನ್ನ ಕೈಗೆ ಒಪ್ಪಿಸುತ್ತೇನೆ. ನನ್ನನ್ನು ನಡೆಸು ಬಾಬಾ. ಈ ರಾತ್ರಿ ಶಾಂತಿಯಿಂದ ಕಣ್ಣು ಮುಚ್ಚು. ಮಗು, ನಿನ್ನ ಉಸಿರಿನ ಜೊತೆ ನನ್ನ ಹೆಸರು ಜಪಿಸು. ಸಾಯಿ, ಸಾಯಿ, ಸಾಯಿ. ನೀನು ಮಲಗುವಾಗಲೂ ನಿನ್ನ ರಕ್ಷಣೆ ನನ್ನ ಕೈಯಲ್ಲೇ ಇದೆ. ನಾಳೆ ಬೆಳಗ್ಗೆ ಹೊಸ ಬೆಳಕು, ಹೊಸ ಭರವಸೆ, ಹೊಸ ಶಕ್ತಿ ನಿನ್ನನ್ನು ಎದುರು ಮಾಡುತ್ತದೆ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ಯಾವತ್ತೂ ಇದ್ದಾರೆ. ಮಗು, ನೀನು ಯಾರಿಗೂ ಹೇಳದೆ ಒಳಗೆ ಒತ್ತಿಕೊಂಡ ನೋವು ನಿನ್ನ ಆರೋಗ್ಯವನ್ನು ಕಸಿದುಕೊಂಡಿದೆ. ನಿದ್ರೆ ಬಾರದೇ ಇರುವ ರಾತ್ರಿಗಳು, ಯೋಚನೆಗಳು ನಿಲ್ಲದೆ ಓಡುವ ಕ್ಷಣಗಳು, ಎಲ್ಲ ಸರಿಯಾಗುತ್ತಾ ಅನ್ನೋ ಭಯದ ಪ್ರಶ್ನೆಗಳು, ಈ ಎಲ್ಲ ನೋವಿಗೂ ನಾನು ಮತ್ತು ಮಗು. ನಿನ್ನ ಜೀವನದಲ್ಲಿ ನೀನು ಕಳೆದುಕೊಂಡಿದ್ದೆಲ್ಲವೂ ವ್ಯರ್ಥ ಅಲ್ಲ. ನೀನು ಕಳೆದುಕೊಂಡವರು, ನೀನು ಕಳೆದುಕೊಂಡ ಅವಕಾಶಗಳು ನಿನ್ನಿಂದ ದೂರವಾದರೂ ಅವೆಲ್ಲವೂ ನಿನ್ನನ್ನು ಬಲಿಷ್ಠನಾಗಿಸಲು ನಾನು ಅನುಮತಿಸಿದ ಪಾಠಗಳು. ಮಗು, ನನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಡುವ ದಿನ. ನಿನ್ನ ಜೀವನದಲ್ಲಿ ಭಯಕ್ಕೆ ಜಾಗವೇ ಇರೋದಿಲ್ಲ. ನೀನು ಒಬ್ಬನೇ ಓಡಾಡಬೇಕಿಲ್ಲ. ನಿನ್ನ ಮುಂದೆ ದಾರಿ ತೆಗೆಯೋದು ನನ್ನ ಜವಾಬ್ದಾರಿ. ನೀನು ಒಂದೊಂದು ಹೆಜ್ಜೆ ಹಾಕು. ಉಳಿದ ದಾರಿಯನ್ನು ನಾನು ಸರಿ ಮಾಡುತ್ತೀನಿ.
ಈ ಮಾತು ಕೇಳುತ್ತಿರುವ ಯಾರಿಗಾದರೂ ಇಂದು ಜೀವನದ ಮೇಲೆ ನಂಬಿಕೆ ಕಳೆದು ಹೋಗಿದ್ದರೆ ನೆನಪಿಡು ಮಗು, ನೀನು ಇನ್ನೂ ಸೋತಿಲ್ಲ. ನೀನು ಇನ್ನೂ ನನ್ನ ಕೈಯಲ್ಲೇ ಇದ್ದೀಯ. ಒಡೆದ ಮನಸ್ಸುಗಳು ನನ್ನ ಬಳಿ ಬಂದಾಗಲೇ ಹೊಸ ರೂಪ ಪಡೆಯುತ್ತವೆ. ನಿನ್ನ ಮುಂದೆ ಬರುವ ದಿನಗಳು ನೀನು ಇಂದು ಅನುಭವಿಸುತ್ತಿರುವ ನೋವಿಗಿಂತ ಬಹಳ ಸುಂದರವಾಗಿರುತ್ತವೆ. ಒಂದು ದಿನ ನೀನೇ ಹೇಳುತ್ತೀಯ, ಆ ನೋವುಗಳೇ ನನ್ನನ್ನು ಇಲ್ಲಿ ತಂದು ನಿಲ್ಲಿಸಿದವು ಎಂದು. ಈ ರಾತ್ರಿ ನಿನ್ನ ಮನಸ್ಸು ಶಾಂತವಾಗಲಿ, ನಿನ್ನ ಉಸಿರು ನಿಧಾನವಾಗಲಿ, ನಿನ್ನ ಹೃದಯ ಹಗುರವಾಗಲಿ, ನಿನ್ನ ಮನೆಯಲ್ಲೂ ನಿನ್ನ ಮನಸ್ಸಲ್ಲೂ ಶಾಂತಿ ನೆಲೆಸಲಿ. ಬಾಬಾ, ನಾನು ತುಂಬ ದಣಿದಿದ್ದೇನೆ, ಇನ್ನೂ ಹೋರಾಡೋ ಶಕ್ತಿ ಇಲ್ಲ. ಆದರೂ ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ರಾತ್ರಿ ಮಲಗುತ್ತೇನೆ. ನನ್ನ ನಾಳೆಯನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆ. ಮಗು, ನೀನು ಮಲಗುವಾಗ ನಾನು ಕಾವಲಿರುತ್ತೇನೆ. ನೀನು ಭಯಪಟ್ಟಾಗ ನಾನು ಧೈರ್ಯ ಕೊಡುತ್ತೇನೆ. ನೀನು ಅತ್ತಾಗ ನಿನ್ನ ಕಣ್ಣೀರು ಒರೆಸೋದು ನಾನೇ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ ಈ ರಾತ್ರಿ, ನಾಳೆ, ಯಾವತ್ತು. ಮಗು, ಈ ಸಮಯದಲ್ಲಿ ಎಲ್ಲರೂ ನಿದ್ರೆಯಲ್ಲಿರುವಾಗ ನಿನ್ನ ಮನಸ್ಸು ಮಾತ್ರ ಎಚ್ಚರದಲ್ಲೇ ಇರುತ್ತದೆ ಅಲ್ಲವಾ? ಹಳೆಯ ನೆನಪುಗಳು, ಮಾತಾಡದೆ ಉಳಿದ ಮಾತುಗಳು, ತಪ್ಪು ಮಾಡಿದ ಕ್ಷಣಗಳು ಎಲ್ಲವೂ ಈ ರಾತ್ರಿಯಲ್ಲೇ ಜೋರಾಗಿ ಮಾತಾಡುತ್ತವೆ. ಆದರೆ ನೆನಪಿಡು, ಈ ಮೌನ ರಾತ್ರಿಯಲ್ಲಿ ನಾನು ನಿನ್ನ ಜೊತೆ ಮಾತನಾಡುತ್ತಿದ್ದೀನಿ. ನೀನು ನಿನ್ನನ್ನೇ ತುಂಬ ಬಾರಿ ತಪ್ಪು ಹಿಡಿದುಕೊಂಡಿದ್ದೀಯಾ? ನಾನು ಹೀಗೆ ಮಾಡಬಾರದಿತ್ತು, ನಾನು ಇನ್ನೂ ಒಳ್ಳೆಯವಳಾಗಿರಬೇಕಿತ್ತು ಎಂದು ನಿನ್ನನ್ನೇ ನೋಯಿಸಿಕೊಂಡಿದ್ದೀಯಾ? ಮಗು, ನೀನು ಪರಿಪೂರ್ಣವಾಗಿರಬೇಕಿಲ್ಲ. ನೀನು ಪ್ರಯತ್ನಿಸಿದೆಯಲ್ಲ, ಅದೇ ಸಾಕು. ನಿನ್ನ ತಪ್ಪುಗಳನ್ನು ನಾನು ಕ್ಷಮಿಸಿದ್ದೀನಿ. ಈ ರಾತ್ರಿ ನೀನು ನಿನ್ನನ್ನು ಕ್ಷಮಿಸಿಕೋ. ನಿನ್ನ ಭವಿಷ್ಯದ ಬಗ್ಗೆ ಭಯ ಆಗುತ್ತಿದೆಯಾ? ಏನಾಗುತ್ತೋ, ನಾನು ಸರಿಯಾಗುತ್ತೀನೋ ಇಲ್ಲವೋ ಎಂಬ ಪ್ರಶ್ನೆಗಳು. ಮಗು, ಭವಿಷ್ಯ ನಿನ್ನ ಮೇಲೆ ಬೀಳೋದಿಲ್ಲ. ನಾನು ನಿನ್ನ ಮುಂದೆ ಹೋಗಿ ದಾರಿಯನ್ನು ಸರಿ ಮಾಡುತ್ತೀನಿ. ನಿನ್ನ ಕೆಲಸ ನಂಬಿಕೆ ಇಟ್ಟು ಒಂದು ದಿನ ಬದುಕುವುದು ಮಾತ್ರ. ಯಾರೂ ನನ್ನನ್ನು ನಿಜವಾಗಿಯೂ ಪ್ರೀತಿಸಿಲ್ಲ ಅನ್ನೋ ಭಾವನೆ ಬಂದಿದೆಯಾ? ನೀನು ಎಷ್ಟು ಕೊಟ್ಟರೂ ನಿನಗೆ ಮಾತ್ರ ಏನೂ ಸಿಗಲಿಲ್ಲ ಅಂತ ಅನಿಸಿದೆಯಾ? ಮಗು, ನಿನ್ನ ಪ್ರೀತಿಯ ಮೌಲ್ಯ ಈ ಲೋಕಕ್ಕೆ ಅರ್ಥವಾಗದಿದ್ದರೂ ನನಗೆ ಗೊತ್ತು. ನಿನ್ನ ಹೃದಯದ ಶುದ್ಧತೆ ನನ್ನ ಕಣ್ಣಿಗೆ ಸ್ಪಷ್ಟ. ಒಂದು ದಿನ ನಿನ್ನ ಜೀವನಕ್ಕೆ ನಿನ್ನನ್ನು ಅರ್ಥ ಮಾಡಿಕೊಳ್ಳುವವರು ಖಂಡಿತ ಬರುತ್ತಾರೆ. ನಿನ್ನ ಮೌಲ್ಯವನ್ನು ಪ್ರಶ್ನಿಸದೆ ನಿನ್ನ ಮೌನಕ್ಕೂ ಅರ್ಥ ಕೊಡುವವರು ಅವರೆಲ್ಲರೂ ಸರಿ ಸಮಯದಲ್ಲಿ ನಿನ್ನ ಜೀವನಕ್ಕೆ ಬರುತ್ತಾರೆ. ಈ ರಾತ್ರಿ ನಿನ್ನ ಮನೆಗೆ, ನಿನ್ನ ಹೃದಯಕ್ಕೆ, ನಿನ್ನ ಕನಸುಗಳಿಗೆ ನನ್ನ ಆಶೀರ್ವಾದದ ಕವಚ ಹಾಕುತ್ತೀನಿ. ಯಾವುದೇ ಕೆಟ್ಟ ಶಕ್ತಿ ನಿನ್ನ ಬಳಿ ಬರದಂತೆ ನಾನು ಕಾಪಾಡುತ್ತೀನಿ. ಭಯಬೇಡ ಮಗು, ನೀನು ಸುರಕ್ಷಿತ. ಈಗ ನಿಧಾನವಾಗಿ ಉಸಿರೆಳೆ ಮತ್ತು ನಿಧಾನವಾಗಿ ಬಿಡು. ನಿನ್ನ ಹೃದಯದ ಬಡಿತ ನಿಧಾನವಾಗುತ್ತಿದೆ. ನಿನ್ನ ಕಣ್ಣುಗಳು ಭಾರವಾಗುತ್ತಿದೆ. ನೀನು ಸುರಕ್ಷಿತ. ನೀನು ಪ್ರೀತಿಸಲ್ಪಟ್ಟಿದ್ದೀಯಾ? ನೀನು ನನ್ನದಾಗಿದ್ದೀಯಾ? ಮಗು, ಈ ರಾತ್ರಿ ಯಾವ ಚಿಂತೆಗೂ ಜಾಗ ಇಲ್ಲ. ನೀನು ಮಲಗಿದ ಮೇಲೆ ನಿನ್ನ ಪರ ಕೆಲಸ ಮಾಡುವ ಹೊಣೆ ನನ್ನದು. ನಾಳೆ ನೀನು ಎದ್ದು ಬಂದಾಗ ಒಂದು ಹೊಸ ಶಕ್ತಿ ನಿನ್ನೊಳಗೆ ಇರುತ್ತೆ. ನನ್ನ ಹೆಸರನ್ನು ಮನಸ್ಸಿನಲ್ಲಿ ಜಪಿಸು. ಸಾಯಿರಾಮ್, ಸಾಯಿರಾಮ್, ಸಾಯಿರಾಮ್. ಈ ನಾಮದೊಂದಿಗೆ ನಿದ್ರೆ ಮಾಡು ಮಗು. ನಾನು ಇಲ್ಲೇ ಇದ್ದೀನಿ ನಿನ್ನ ಪಕ್ಕದಲ್ಲೇ. ಸಾಯಿಬಾಬಾ ಯಾವತ್ತೂ ನಿನ್ನ ಜೊತೆ. ಈ ರಾತ್ರಿ ಶಾಂತಿಯಿಂದ ಕಣ್ಣು ಮುಚ್ಚು ಮಗು. ನಿನ್ನ ಎಲ್ಲ ಚಿಂತೆಗಳನ್ನು ಸಾಯಿಬಾಬಾ ಅವರ ಪಾದದಲ್ಲಿ ಇಟ್ಟುಬಿಡು. ನಿನ್ನ ಉಸಿರಿನ ಜೊತೆ ಬಾಬಾ ಅವರ ಹೆಸರು ಜಪಿಸು. ಸಾಯಿರಾಮ್, ಸಾಯಿರಾಮ್, ಸಾಯಿರಾಮ್. ನೀನು ಮಲಗಿರುವಾಗಲೂ ನಿನ್ನ ರಕ್ಷಣೆ ನನ್ನ ಕೈಯಲ್ಲೇ ಇದೆ. ನಾಳೆ ಬೆಳಗ್ಗೆ ಹೊಸ ಬೆಳಕು, ಹೊಸ ಭರವಸೆ ನಿನ್ನನ್ನು ಎದುರು ಮಾಡುತ್ತದೆ. ಸಾಯಿಬಾಬಾ ಯಾವತ್ತೂ ನಿನ್ನ ಜೊತೆ ಇದ್ದಾರೆ. ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ.